ಮನೆಗೆ ಅಡ್ಗೆ ಮಾಡಕ್ಕೂ ನೀರಿಲ್ಲ ಒಂದ್ ಬಿಂದಿಗೆ. ಅಡ್ಗೆ ಮಾಡೋಣ ಅಥವಾ ನೀರ್ ತರೋನು ನನ್ಗಂತೂ ಗೊತ್ತೇ ಆಗಿಲ್ಲ. ನಮ್ಮ ಅತ್ತೆ ಎಲ್ ಗೊತ್ತು ನೀರ್ ತಂದಿಕ್ ಹೋಗೋದ್ ಬಿಟ್ಟು ಎಲ್ಗೋ ಕುಕ್ಕಣಿತೋ ಏನು. ಈ ಸೂಜಿ ಎಲ್ಗೋದ್ಲು, ಅವಳನ್ನಾದ್ರೂ ಕರಿತೀನಿ, ಹೊರಕ್ ಕುಕ್ಕಣಿದ್ದಂಗಿದ್ಲು, ಹೋಗ್ ಒಂದ್ ಬಿಂದಿಗೆ ನೀರ್ ಹೊತ್ಕೊಂಬ, ಅಡ್ಗೆ ಮಾಡಕ್ ನೀರಿಲ್ಲ ಅಂತಾನ. ಅವಳಂಗೆ ಏನು ಸೇಟಮ್ಮ ಕುಕ್ಕಂತಾಳ, ಹಂಗೇನಿ ಹಿಂಗೆ ಏನು ಕೆಲಸ ಮಾಡಲ್ಲ, ಮಾತಾಡ್ಸಿರೂ ಮಾತಾಡಲ್ಲ, ಹಂಗಿರ್ತಾಳ ಹಂಗೇನೆ ಮೂಗ್ ಬಸ್ಸಿ ಇದ್ದಂಗೆ. ಏನಾಗೈತೋ ಏನೋ ಅವಳಿಗೆ, ಎಲ್ಲ ದೇವ ಗಿವ ಮಿಟ್ಕೊಂಡೈತೋ ಏನೋ. ಒಳ್ಳೆ ನನ್ನ ಮಕ್ಕ ನೋಡಿ ಹಂಗೇನೆ ಹಿಂಗ್ ಉರಿತಿರ್ತಾಳ, ಹಂಗೇನೆ ಕೆಂಡ ಉರ್ದಂಗ ಆಗುತ್ತೆ ಹಂಗೇನೆ. ಹೆಂಗಾದ್ರೂ ಇರ್ಲಿ, ನನಗೇನಾಗ್ಬೇಕಾಗೈತಿ, ನೀರ್ ತಾಂಬ ಅಂತ ಹೇಳಿ ಕಳಿಸ್ತೀನಿ, ಒಂದ್ ಬಿಂದಿಗೆ ನೀರ್ ತಾಂಬರ್ಲಿ. ನಾನೆಲ್ಲಿ ಹೋಗಣ ಅಡ್ಗೆ ಮಾಡೋದ್ ಬಿಟ್ಟು, ಒಲೆ ಮ್ಯಾಕ್ ಬೇರೆ ಅಕ್ಕಿ ಇಕ್ಕಿದೀನಿ. ಸುಜಿ ಸುಜಿ ಏನ್ ಮಾಡ್ತಾ ಇದ್ಯಾ, ಬಾರಿ ಇಲ್ಲಿ. ಏ ಸುಜಿ, ನಿನ್ನೆ ಕರಿತಾ ಇರೋದು ಕೇಳಿಸ್ತಿಲ್ವೇನೆ? ಯಾಕೆ ಸುಜಿ? ಅಲ್ಲ ಕರಿತಾ ಇದೀನಿ, ಗಂಟ್ಲು ಕಿತ್ತೋಗಂಗೆ ಸೂಜಿ ಸೂಜಿ ಅಂತಾನ ಮಾತಾಡ್ತಾನೆ ಇಲ್ವಲ್ಲಿ? ಕಿವಿ ಕೇಳಿಸಲ್ವೇನೆ ನಿನ್ಗೆ ಕರೆದಿದ್ದು? ಕಿವೇನಿ ಕೇಳಿಸ್ತವೆ, ಎಲ್ಲ ಕೇಳಿಸ್ತವೆ. ಕೆಲ್ಸಕ್ಕೆ ಬರ್ದಾರೆಲ್ಲ ನಾನು ಮಾತಾಡ್ಸಿರೆ, ನಾನು ಮಾತಾಡಲ್ಲ. ನನ್ನ ಯಾಕೆ ಕರೆದ್ರಿ ನೀವು? ಇದು ಯಾಕೆ ಸುಜಿ ಹಿಂಗ್ ಸಿಟ್ ಮಾಡ್ಕೊಂತಿಯಲ್ಲ? ನಾನು ಮಾತಾಡ್ಸಿದ್ರೆ ಸಾಕು, ಒಳ್ಳೆ ಮೈ ಮೇಲೆ ದೇವ ಬಂದಳಂಗ್ ಆಡ್ತಿಯಲ್ಲಿ. ನಾನೇನೇ ಮಾಡ್ದೆ ನಿನ್ಗೆ ಅಂತದ? ಏನೋ ನಿನ್ಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಮದುವೆ ಮಾಡಕ್ ನೋಡ್ದೆ, ಆಗ್ಲಿಲ್ಲ ತಾನೆ. ಈಗ ಅಷ್ಟಕ್ಕೆ ಬಿಟ್ಟಾಕಿ ಸುಮ್ಮನೆ ಆಗ್ಬೇಕು, ಅದನ್ನೇ ಸಾಧಿಸ್ಕೊಂಡು ಹೋಗ್ಬಾರ್ದು. ಅವತ್ತಿಂದ ನಾನು ನೋಡ್ತಲೇ ಇದೀನಿ, ಮದ್ವೆ ನಿಂತಾಗಿಂದ ನನ್ನ ಮೇಲೆ ಒಳ್ಳೆ ಉರ್ದ್ ಬೀಳ್ತಾ ಇದೆಯಲ್ಲಿ. ನಾನೇನೋ ಮಾಡಬಾರ್ದು ಮಾಡಿದೀನಿ ಏನೋ ನಿನಗೆ ಅಮ್ಮಂಗೆ. ಒಳ್ಳೇದಾಗ್ಲಿ ಅಂತನಾ? ಒಳ್ಳೇದಾಗ್ಲಿ ಅಂತ ಅಲ್ಲ, ನಾನು ಹಾಳಾಗಿ ಹೋಗ್ಲಿ ಅಂತ ಹೇಳಿ ಈ ಮದ್ವೆ ಮಾಡಕ್ ನೋಡಿದ್ದು. ಓಹೋ, ಅಲ್ಲ ಅವನೇನೋ ಬುಸ್ ಬುಸ್ನಾಗ ಬರ್ಲಿಲ್ವಂತೆ, ಅದಕ್ಕೆ ನೆಪ ಮಾಡ್ಕೊಂಡು ಎದುರಿಸ್ಬಿಟ್ಟು ನಮ್ಮ ಅಮ್ಮನೂ ನಮ್ಮ ಅಣ್ಣನ ಬಾಯಿ ಮುಚ್ಚಿಸ್ಬೋದು. ಆದ್ರೆ ನೀವು ಮಾಡಿರೋ ಅಲ್ಕ ಕೆಲಸನ ನಾನಂತೂ ಮರೆಯಲ್ಲ. ಲೇ ಸುಜಿ, ಹೋಗ್ಲಿ ಬಿಟ್ಟಾಕಿ ಅದನ್ನೇ ಯಾಕೆ ಹಿಂಗೆ ಮಾತಾಡ್ತೀಯ? ಪದೇ ಪದೇ ಅದನ್ನೇ ಹೇಳ್ತೀಯಲ್ಲೇ. ಈಗೇನು ಆಗಿಲ್ಲ ತಾನೆ? ಅದಕ್ಕೆ ಅದನ್ನ ಮನಸ್ನಾಗ ಇಕ್ಕೊಂಡು ಹಿಂಗೆ ನನ್ನ ಮೇಲೆ ರೇಗ್ ಬೀಳ್ತೀಯಲ್ಲೇ ಸುಜಿ. ಹೋಗ್ಲಿ ಬಿಟ್ಟಾಕು ಅಂತ ಹೇಳಿ ಅವತ್ತೇ ಹೇಳಿದೀನಿ. ತಿರ್ಗಾ ಅದನ್ನೇ ಮಾತಾಡ್ತೀಯಲ್ಲೇ. ನನ್ನ ಜೀವನ ಹಾಳು ಮಾಡಕ್ ಹೊರಟಿದ್ದೆ ಅಂತ ಹೇಳಿ. ಈಗೇನು ಆಗಿಲ್ಲ ತಾನೆ? ನಿನ್ ಜೀವನ ಚೆನ್ನಾಗೈತೆ ತಾನೆ? ಸುಮ್ಮನೆ ಇರು. ಒಳ್ಳೆ ಹುಡುಗನ ನಿನ್ಗೆ ಎಂತ ಮದ್ವೆ ಆಗ್ಬೇಕು ಅನ್ಸುತ್ತೋ ಅಂತವನ್ನೇ ಮದ್ವೆ ಆಗಿವಂತೆ. ಮತ್ತೆ ಒಂದಿಷ್ಟು ಮಾರಿದ್ರೆ ನಾನು ಹಳ್ಳಕ್ ಬಿದ್ದ್ಬಿಡ್ತಿದ್ನಲ್ಲ, ನಿನ್ ಮಾತುನು ನಿಮ್ಮ ಅಮ್ಮನ ಮಾತುನು ಕೇಳ್ಕೊಂಡು. ಅದನ್ನ ಹೆಂಗ್ ಮರೆಯಕ್ಕಾಗುತ್ತೆ? ನಮ್ಮ ಅಮ್ಮನೂ ನಮ್ಮ ಅಣ್ಣನೂ ಮರ್ತಿರ್ಬೋದು, ನಾನ್ ಮರೆಯಲ್ಲ. ಇನ್ನ ಸಾಯ ತಕ ನೆನಪಿರುತ್ತೆ. ನೀವು ನನ್ನ ಜೀವನ ಹೆಂಗೆ ಹಾಳು ಮಾಡಕ್ ಹೊರಟಿದ್ರಿ ನೀನು ನಿಮ್ಮ ಅಮ್ಮಯ್ಯ ಎಂಬುದು ನಾನು ನೆನಪಂಗೆ ಇಟ್ಕೊಂಡಿರ್ತೀನಿ. ನೋಡ್ತಾ ಇರಿ, ನಿಮ್ಗೂ ನಿಮ್ಮ ಅಮ್ಮಯ್ಯರ್ಗು ಎಂತ ಗತಿ ಬರುತ್ತೆ ಅಂತಾನ. ಇನ್ನೊಬ್ರು ಜೀವನ ಹಾಳು ಮಾಡಿ ನೀವು ಖುಷಿ ಪಡಕ್ ಹೊರಟಿದ್ರಿ ಅಲ್ವೇ? ಏಯ್ ಬಾಯಿ ಮುಚ್ಚೆ ಸಾಕು. ಪದೇ ಪದೇ ನಿಮ್ಮ ಅಮ್ಮಯ್ಯ ನೀನು ಅಂತ ಹೇಳಿ ಮಾತಾಡಕ್ ಬರ್ಬೇಡ. ನಮ್ಮ ಅಮ್ಮ ಏನು ಮಾಡಿಲ್ಲ. ನಿನ್ ತಲೆಗೇನ್ ಸಗಣಿ ಇತ್ತೇನೆ? ನೀನು ಯೋಚನೆ ಮಾಡ್ಬೇಕಾಗಿತ್ತು ಎಂತಾನು ಏನು ಅಂತಾನ. ನಾವೇನೋ ಮದ್ವೆ ಆದ್ಮೇಲೆ ಬದಲಾಗ್ತಾನೆ ಅಂತ ಹೇಳಿ ನಾನು ನಮ್ಮ ಅಮ್ಮನೂ ಮದ್ವೆ ಮಾಡಕ್ ನೋಡಿದ್ದು ಅಷ್ಟೇನೆ. ಹೆಂಗುನು ನಿಮ್ಮ ಅಣ್ಣಗೂ ನಿಮ್ಮ ಅಮ್ಮಗೂ ದುಡ್ಡು ಕೊಡಕ್ಕೆ ಇದಿಲ್ವಲ್ಲ, ವರದಕ್ಷಿಣೆ ಪರದಕ್ಷಿಣೆನ ಮದ್ವೆನ ಜೋರಾಗಿ ಮಾಡ್ಕೊಡಂಗಿರ್ಲಿಲ್ವಲ್ಲ, ಅದಕ್ಕೇನೆ ಅವ್ರಾದ್ರೆ ಸರಿ ಆಗುತ್ತೆ ಅಂತ ಹೇಳಿ ನೋಡಿದ್ದು ಅಷ್ಟೇನೆ. ಪದೇ ಪದೇ ನಮ್ಮ ಅಮ್ಮನ ಮೇಲೆ ನೀನು ಆರೋಪ ಮಾಡ್ಬೇಡ. ಜೀವನ ಹಾಳು ಮಾಡಕ್ ಹೊರಟಿದ್ರಿ ನೀನು ನಿಮ್ಮ ಅಮ್ಮನೂ ಅಂತ. ನಿಮ್ಮ ಮನೆಯವ್ರೇನ್ ಸಾಚನೇನೆ? ನಿಮ್ಮ ಮನೆಯವರೆಲ್ಲ ನಾ ಸತ್ಯ ಹರಿಶ್ಚಂದ್ರ ಅಮ್ಮಂಗ್ ಮಾತಾಡ್ದೀಯಾ? ನಮ್ಮ ಮನೆಯವರು ಯಾರಿಗೂ ಏನು ಮೋಸ ಮಾಡಿಲ್ಲ. ನಮ್ಮ ಮನೆಯವರು ಸತ್ಯ ಹರಿಶ್ಚಂದ್ರನ್ ತುಂಡುಗುಳಿ ಅಂತ ಈಗೇನು ಮೋಸ ಮಾಡಿಲ್ವಂತೆ. ದೊಡ್ಡ ಮೋಸ ಮಾಡಿರಲ್ಲಿ ನನಗೆ ನಿಮ್ಮ ಅಣ್ಣಯ್ಯ ದೊಡ್ಡ ಸುಳ್ಳು ಹೇಳಿ ನನ್ನ ಮದುವೆ ಮಾಡ್ಕೊಂಡು ನನ್ನ ಜೀವನನೇ ಹಾಳು ಮಾಡಿದಲ್ಲಿ ಇನ್ನೇನ್ ಮಾಡೋದು ಅಂತ ಹೇಳಿ ನಿಮ್ಮ ಅಣ್ಣನ ಜೊತೆಗೆ ಹೆಂಗೋ ಅನುಸರಿಸ್ಕೊಂಡು ಸಂಸಾರ ಮಾಡ್ಕೊಂಡು ಹೋಗ್ತಿಲ್ವೇನೆ ನಾನೀಗ? ನಿಂದು ಹಂಗೆ ಆಗದು. ನಿಮ್ಮ ಅಣ್ಣಯ್ಯ ಮದುವೆಗೂ ಮುಂಚೆ ಹೆಂಗಿದ್ದ? ಸಾಲ ಗೀಲ ಮಾಡಿ ಊರ್ ಬಿಟ್ಟು ಹೋಗಿದ್ದ. ನನ್ನ ಮದುವೆ ಆದ್ಮೇಲೆ ಸಾಲ ತೀರಿಸ್ಕೊಂಡು ಇವಾಗ ಸಂಸಾರ ಮಾಡ್ತಿಲ್ವೇ? ನಿನ್ ಜೀವನ ಹಂಗೈತೆ ಚೆನ್ನಾಗಿರೋದು. ನಮ್ಮ ಅಣ್ಣಯ್ಯ ನಿಮಗೆ ಮೋಸ ಮಾಡಿರ್ಬೋದು, ನಾನೇನ್ ಮಾಡಿದ್ದೀನಿ? ನಾನೇನಾದ್ರೂ ಹೇಳಿದ್ದ ನಿಮಗೆ ಮದುವೆ ಆಗ್ರಿ, ನಮ್ಮ ಅಣ್ಣಯ್ಯ ಒಳ್ಳೆಯವನು, ದೊಡ್ಡ ಕೆಲ್ಸದಾಗ ಇದ್ದಾನೆ, ಬಂಗ್ಲೆ ಕಟ್ಸೇನೆ ಅಂತ ನಾನೇನಾದ್ರೂ ನಿಮ್ ತಗ ಬಂದು ಸುಳ್ಳು ಹೇಳಿದ್ದ? ನಮ್ಮ ಅಣ್ಣಯ್ಯ ನಿಮಗೆ ಮೋಸ ಮಾಡಿದ್ರೆ ನೀವ್ಯಾಕೆ ನನ್ನ ಜೀವನ ಹಾಳು ಮಾಡಕ್ ಹೊರಟಿದ್ರಿ? ಪದೇ ಪದೇ ಜೀವನ ಹಾಳು ಮಾಡಕ್ ಹೊರಟಿದ್ರಿ ಅಂತ ಹೇಳ್ಬೇಡ ಕಣಿ. ನಿನ್ ಜೀವನ ಏನು ಹಾಳಾಗ್ಲಿ ಅಂತ ಹೇಳಿ ಮದುವೆ ಮಾಡ್ಬೇಕು ಅನ್ಕೊಂಡಿರ್ಲಿಲ್ಲ. ನಿಮ್ಮ ಮನೆಯವರು ಬಡವರು ವರದಕ್ಷಿಣೆ ಗಿರ್ದಕ್ಷಿಣೆ ಕೊಟ್ಟು ಶ್ರೀಮಂತರಿಗೆ ಮದುವೆ ಮಾಡ್ಕೊಡಕ್ ಆಗಲ್ಲ. ಹೆಂಗೋ ಆ ಸಾಕಮ್ಮ ಬುಸ್ನಾಗಾದ್ರೆ ಅವರು ಬಡವರು, ಅವ್ರಿಗೂ ನಮ್ಗೂ ಸರಿಯಾಗುತ್ತೆ ಅಂತ ಹೇಳಿ ಅಷ್ಟೇನೆ ನಿನ್ನ ಮದುವೆ ಮಾಡಕ್ ಹೊರಟಿದ್ದು ಅಷ್ಟೇನೆ. ನಿನ್ ಜೀವನ ಹಾಳು ಮಾಡ್ಬೇಕು ಅಂತ ಅಲ್ಲ. ನಿಮ್ಮ ಅಣ್ಣಯ್ಯಂತೂ ನನ್ ಜೀವನ ಹಾಳು ಮಾಡ್ದ ಅಂತ ಹೇಳಿ ನಾನು ನಿನ್ ಜೀವನ ಹಾಳು ಮಾಡಕ್ಕೇನು ಹೊರಟಿರ್ಲಿಲ್ಲ. ನೀನು ಪದೇ ಪದೇ ಹಂಗೆ ಹೇಳ್ಬೇಡ, ಜೀವನ ಹಾಳು ಮಾಡಕ್ ಹೊರಟಿದ್ರಿ ಅಂತಾನ. ಇನ್ನೇನ್ ಹೇಳ್ಬೇಕು? ನನ್ ಜೀವನ ಹಾಳು ಮಾಡಕ್ಕೆ ಹೊರಟಿದ್ದು. ನನ್ ಜೀವನ ಹಾಳಾಗಿ ಹೋಗ್ತಿತ್ತು ನಿನ್ನಿಂದಾನೇ ನನ್ ಜೀವನ ಹಾಳಾಗ್ತಿದ್ದು. ನೀವು ಅದಕ್ಕೇನೆ ಜೀವನ ಹಾಳು ಮಾಡ್ಬೇಕು ಅಂತಾನೆ ಮತ್ತೀಗ ನನ್ ಮದುವೆ ಮಾಡಕ್ ನಿರ್ಧಾರ ಮಾಡಿದ್ದು. ಇನ್ನ ಎಷ್ಟು ಸಲ ಹೇಳಿ ಅದನ್ನೇ ಹೇಳ್ತೀನಿ, ನಾನು ಸಾಯ ತಕ ನಾ ಹಂಗೆ ಹೇಳೋದು. ನೀನೇನು ಹೇಳೋದು ನಾನು ಹೇಳ್ತೀನಿ ಕೇಳು. ನನ್ನ ಜೀವನನ ನಿಮ್ಮ ಅಣ್ಣಯ್ಯ ಮೋಸ ಮಾಡಿ ಹಾಳು ಮಾಡ್ನಲ್ಲ, ಅದನ್ನ ಸೇರ್ ತೀರಿಸ್ಕೋಬೇಕು ಅಂತಾನೆ ಮತ್ತೀಗ ನಿನ್ನ ಬುಸ್ ನಾಗು ಗಂಟಾಕಿ ನಿನ್ ಜೀವನನ ಸರ್ವನಾಶ ಮಾಡ್ಬೇಕು ಅಂತಾನೆ ಮತ್ತೀಗ ಈ ಮದುವೆ ಮಾಡಕ್ಕೆ ನಿರ್ಧಾರ ಮಾಡಿದ್ದು. ಏನೇ ಇವಾಗ ನಾನೇ ಒಪ್ಕೊಂತೀನಿ ಕಣೆ, ಅದಕ್ಕೆ ಕಣೆ. ನಿಮ್ದು ಒಂದ್ ಜನ್ಮನ ಹಿಂಗೆ ಹೇಳಕ್ಕೆ ನಾಚಿಕೆ ಆಗಲ್ಲ? ಅಲ್ಲ, ಸ್ವಂತ ನಾದ್ನಿ ಜೀವನನೇ ಹಾಳು ಮಾಡಕ್
ಹೇಳ್ತಿದ್ರಲ್ಲ ಸೇಡು ಸೇಡು ಅನ್ಕೊಂಡು ನಮ್ಮ ಅಣ್ಣ ಮಾಡಿರೋ ತಪ್ಪಿಗೆ ನನಗೆ ಶಿಕ್ಷೆ ಕೊಡಕ್ ಹೊಟ್ಟಿದ್ರ ನಾಚಿಕೆ ಆಗಲ್ವಾ ಹಿಂಗ್ ಹೇಳಕ್ಕೆ? ಈಗ ಗೊತ್ತಾಯ್ತು ನೋಡು ಸತ್ಯ ಏನು ಅಂತಾನ. ಏಯ್ ನೀನೇನು ಬಡವರು, ನೀವು ಬಡವರು, ಅವರು ಬಡವರು. ನೀನು ಮದ್ವೆ ಆಗಿದ್ರೆ ನಿನಗೇನು ನಷ್ಟ ಆಗ್ತಿರ್ಲಿಲ್ಲ. ಆದ್ರೆ ನನ್ನ ಜೀವನ ಹಾಳಾಗಿದ್ದು ಗೊತ್ತಾ ನಿನಗೆ? ನಾನು ಹುಟ್ಟದಾಗಿಂದನೇ ಶ್ರೀಮಂತರ ಮನೆ ಮಗಳಾಗಿ ಹುಟ್ಟಿರೋದು. ಹುಟ್ಟದಾಗಿಂದ ಕಷ್ಟ ಅಂದ್ರೆ ಏನು ಅಂತಾನ ಗೊತ್ತಿರ್ಲಿಲ್ಲ ನನಗೆ. ಆದ್ರೆ ನಿಮ್ಮ ಅಣ್ಣಗೆ ಮೋಸ ಮಾಡಿ ಕಟ್ಕೊಂಬಂದು ನನ್ನ ಜೀವನನೇ ನರಕ ಮಾಡ್ಯವನಿ. ನಾನು ಏನೆಲ್ಲ ಆಸೆ ಇಟ್ಕೊಂಡಿದ್ದೆ ಗೊತ್ತಾ? ನಮ್ಮ ಅಪ್ಪಯ್ಯರಿಗಿಂತ ದೊಡ್ಡ ಮನೆಗೆ ನಾನು ಸೊಸೆ ಆಗಿ ಹೋಗ್ಬೇಕು, ಅಲ್ಲಿ ನಾನೇ ಯಜಮಾನಿ ಆಗಿರ್ಬೇಕು, ನನ್ನ ಮಾತೆ ನಡಿಬೇಕು, ಕೈಗೊಬ್ರು ಕಾಲ್ಗೊಬ್ರು ಆಳುಗಳು ಇರ್ಬೇಕು, ನಾನು ಮಹಾರಾಣಿ ತರ ಇರ್ಬೇಕು ಆ ಮನೆಗೆ ಅಂತ ಹೇಳಿ ನಾನು ಏನೆಲ್ಲ ಕನ್ಸ್ಕೊಂಡಿದ್ದೆ. ಆದ್ರೆ ನಿಮ್ಮ ಅಣ್ಣಯ್ಯ ನನಗೆ ಸುಳ್ಳು ಸುಳ್ಳು ಹೇಳಿ ಮೋಸ ಮಾಡಿ ನನ್ನ ಕನಸೆಲ್ಲ ನಾನು ನುಚ್ಚು ನೂರು ಮಾಡ್ಬಿಟ್ಟ. ಅವತ್ತಿಂದ ನನಗೆ ಎಷ್ಟು ಬೇಜಾರಾಗೈತೆ ಎಂಬುದು ನಿನಗೇನೆ ಗೊತ್ತು. ಎಲ್ಲ ಕಷ್ಟ ಪಡ್ತಿದ್ರು ನಾನು ಅವಾಗ ಮದ್ವೆ ಆಗಿ ಹೊಸ್ತಾಗಿ ಬಂದಾಗ ಮಾತ್ರ ಸಿಟ್ಟು ಮಾಡ್ಕೊಂಡು ಎಲ್ಲಾರನ್ನು ಬೈತಿದ್ದೆ. ಆಮೇಲೆ ಅನುಸರಿಸ್ಕೊಂಡು ಹೋಗ್ತಾ ಇದೀನಿ ತಾನೇ ಇವಾಗ. ಅದನ್ನೆಲ್ಲ ನಾಳೆದೆಲ್ಲ ನಮ್ಮ ಮನಸ್ನಾಗ ಇಟ್ಕೊಂಡು ಕೊರಗಬಾರ್ದು, ಆಗಿದ್ದಾಗೋಯ್ತು ಅಂತ ಹೇಳಿ ಮುಂದಕ್ಕೆ ಹೋಗ್ಬೇಕು ಜೀವನ ಅಂದ್ಮೇಲೆ ಅಂತ ಹೇಳಿ ಎಲ್ಲ ಮರೆತು ನಾನು ಸಂಸಾರ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮ ಅಣ್ಣನ ಜೊತೆಗೆ. ನೀನೇನೆ ಏನೋ ನಿನ್ ಜೀವನ ಏನೋ ಹಾಳಾಗ್ಬಿಡ್ತೇನೋ ಅಮ್ಮಂಗೆ ಯಾವಾಗ್ಲೂ ಊದ್ಕೊಂಡು ಕಾಂತಿಯಲ್ಲಿ ನಾನು ಮಾತಾಡ್ಸಿ ಸಾಕಂಗೇನೆ ಮೈ ಮೇಲೇನೆ ಬೀಳಂಗೆ ಉರ್ದ್ ಬೀಳ್ತಿಯಲ್ಲಿ. ನಿನ್ಗೇನೋ ಆಗೋಯ್ತು ಅಮ್ಮಂಗೆ, ನಿನ್ ಜೀವನ ಏನೂ ಆಗಿಲ್ಲ, ಹಾಳೂ ಆಗಿಲ್ಲ, ಮೊದ್ಲು ಹೆಂಗಿದ್ದೋ ಹಂಗೆ ಇದೆಯಾ. ಆದ್ರೆ ನನ್ನ ಜೀವನ ನೋಡು, ಮದುವೆ ಮುಂಚೆಲೆ ಮಹಾರಾಣಿ ತರ ಇದ್ದೆ. ಒಂದ್ ಬಿಂಗೆ ಅಲ್ಲ ಒಂದ್ ಲೋಟನೂ ಎತ್ತಿದ್ದಾಳಲ್ಲ ನಾನು. ಅಷ್ಟು ಚೆನ್ನಾಗಿ ಸಾಕಿದ್ರು ನಮ್ಮ ಅಪ್ಪ ಅಮ್ಮ ಸುಖವಾಗಿ. ಇಲ್ಲಿ ನೋಡಿ ಎಷ್ಟು ಕಷ್ಟಪಡ್ತಾ ಇದ್ದೀನಿ, ಎಮ್ಮೆ ಕಾದಿದ್ದೀನಿ, ನಿಮ್ಮ ಅಣ್ಣನ ಮದುವೆ ಆಗಿ ಕೂಲಿ ಹೋಗಿದ್ದೀನಿ, ನಿಮ್ಮ ಅಮ್ಮ ಇಂತಾಗು ನಿಂತಾಗೂ ಬಾಯಿಗೆ ಬಂದಂಗೆ ಬೈಸ್ಕೊಂಡಿದ್ದೀನಿ. ಇಷ್ಟೆಲ್ಲ ಆದ್ರೂ ನಾನು ಎಲ್ಲ ಮರೆತು ಸಂಸಾರ ಮಾಡ್ಕೊಂಡು ಹೋಗ್ತಿಲ್ವೇನೆ ಅನುಸರಿಸ್ಕೊಂಡು. ತಿರ್ಗಾ ನನ್ನೇ ಬೈಯಕ್ ಬತ್ತೀಯ? ಅದು ನಿಮ್ಮ ಮನೆ ಬರ. ನಿಮ್ಮನ್ನ ಮದ್ವೆ ಆಗ್ರಿ ಅಂತ ಹೇಳಿ ನಾನಾಗ್ಲಿ ನಮ್ಮ ಅಪ್ಪ ಅಮ್ಮಯ್ಯ ಆಗ್ಲಿ ಏನಾದ್ರು ಬಂದು ಸುಳ್ಳು ಸುಳ್ಳು ಹೇಳಿದ್ರಾ? ನಾವು ಶ್ರೀಮಂತರು ಅದು ಇದು ಅಂತ ಹೇಳಿ. ನೀವು ಶ್ರೀಮಂತಿಕೆ ಆಸೆಗೆ ನಮ್ಮ ಅಣ್ಣನ ಮದುವೆ ಆಗಿ ಬಂದಿರೋದು, ನೀವು ಮೋಸ ಹೋಗಿರೋದು. ನನಗೆ ಹೇಳ್ತಿದ್ರಲ್ಲ ನಿಮ್ ತಲೆಗೆ ಬುದ್ಧಿ ಇರ್ಲಿಲ್ವಾ ಅಂತ ಹೇಳಿ. ನಿಮ್ ತಲೆಗೆ ಬುದ್ಧಿ ಇತ್ತ ಸಗಣಿ ಇತ್ತು, ನೀವು ಯೋಚನೆ ಮಾಡ್ಬೇಕಾಗಿತ್ತು. ನಮ್ಮ ಅಣ್ಣ ಹೇಳಿದ್ನೆಲ್ಲ ನಂಬಿ ಹೆಂಗ್ ಮದ್ವೆ ಆದ್ರಿ ನೀವು? ನಿಮ್ ತಲೆ ಬುದ್ಧಿ ಇರ್ಲಿಲ್ವಾ ಅವಾಗ? ಈಗ ನಾನ್ ಕೇಳ್ತಾ ಇದ್ದೀನಿ, ನಿಮ್ ತಲೆಗೆ ಬುದ್ಧಿ ಇತ್ತೋ ಇರ್ಲಿಲ್ವಾ ಹೇಳ್ರಿ? ನನಗೆ ಹೇಳ್ತಿದ್ರಲ್ಲ ನಿಮ್ ತಲೆ ಬುದ್ಧಿ ಇಲ್ವಾ ಅಂತಾನ. ನಿಮಗೆ ಬುದ್ಧಿ ಇದ್ದಿದ್ರೆ ನೀವ್ ಯಾಕೆ ಮೋಸ ಹೋಗ್ತಿದ್ರಿ? ನೀವು ಮೋಸ ಹೋಗಿರೋದಕ್ಕೆ ನನ್ನ ಮೇಲೆ ಗೂಬೆ ಕೂರ್ಸಿರಿ, ನನ್ನ ಜೀವನ ಹಾಳು ಮಾಡಕ್ ಕೊಟ್ರೆ ಅದೇನ್ ಸರಿ ಆಗುತ್ತೆ? ಅದೇನೋ ಹೇಳ್ತಾರಲ್ಲ ಗಾದೆನ, ಎತ್ತಿಗೆ ಜ್ವರ ಬಂದ್ರೆ ಎಮ್ಮಿಗೆ ಬರ ಹೇಳಿದ್ರು ಅಮ್ಮಂಗೆ, ಹಂಗಾಯ್ತು ನೀವು ಇವಾಗ ಮಾಡಕ್ ಹೊಟ್ಟಿದ್ದು. ಸೂಜಿ ಯಾಕಮ್ಮ ಹಿಂಗ್ ಜಗಳ ಮಾಡ್ತಾ ಇದ್ರಿ ಇಬ್ರು? ಏನಾಯ್ತು? ನೇತ್ರಮ್ಮ ಏನಾತಮ್ಮ? ಯಾಕಮ್ಮ ಇಷ್ಟು ಜೋರಾಗಿ ಬಾಯ್ ಮಾಡ್ತಾ ಇದ್ರಿ ಇಬ್ರು? ಏನೂ ಇಲ್ಲ, ನಾನು ಸುಮ್ಮನಿದ್ದಂಗೆಲ್ಲ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತಾರೆ. ನಾನು ಮಾತಾಡ್ತಿದ್ರು ಮಾತಾಡಿಸ್ಕೊಂಡು ಅವ್ರನ್ನೇ ಕೇಳ್ರಿ ಏನಾಯ್ತು ಅಂತಾನೆ. ನೇತ್ರಮ್ಮ ಯಾಕಮ್ಮ ಯಾಕೆ ಜಗಳ ಮಾಡ್ತೀಯಾ? ಅವಳು ಇನ್ನು ಸಣ್ಣ, ಅವಳಿಗಂತೂ ಗೊತ್ತಾಗಲ್ಲ, ನಿನ್ಗಾದ್ರೂ ಗೊತ್ತಾಗದ್ ಬೇಡವಾ? ಸುಮ್ನಿರ್ರಿ, ಜಗಳ ಮಾಡ್ಬಾರ್ದು ಹಂಗೆಲ್ಲ. ಮನೆಯಾಗೆ ಇನ್ನು ಅಡ್ಗೆ ಮಾಡಿಲ್ವಲ್ಲ, ಯಾವಾಗ ಮಾಡ್ತೀಯಾ? ಎಲ್ಗೋದ ಅವ್ನು ಗಿರೀಶ? ಏನಿಲ್ಲ ಮಾವ, ನಾನು ನೋಡ್ತಲೇ ಇದ್ದೀನಿ. ನಾನು ಮಾತಾಡ್ಸಿದ್ರೆ ಸಾಕು ಮೈ ಮೇಲೆ ಚೇಳ್ ಬಿಟ್ಕೊಂಡ್ ಆಡ್ತಾಳೆ ನಿನ್ ಮಗಳು. ಏನೋ ನಾನು ಜೀವನ ಹಾಳು ಮಾಡಕ್ ಹೊಟ್ಟಿದ್ದೆ ಅಂತಾನೆ. ಏನೋ ನಾನು ಬಡವ್ರು, ಅವ್ರು ನೀವು ಬಡವ್ರಲ್ವಾ, ಅದಕ್ಕೆ ವರದಕ್ಷಿಣೆ ಗಿದ್ದಷ್ಟೇ ಕೊಟ್ಟು ಮದುವೆ ಮಾಡ್ಕೊಡಕ್ ಆಗಲ್ಲ ಅಂತ ಹೇಳಿ ಮದುವೆ ಮಾಡಕ್ ಹೊಟ್ಟಿದ್ದೆ. ಈಗೇನು ಮದುವೆ ಆಗಿಲ್ವಲ್ಲ, ಸುಮ್ಮನೆ ಆಗದ್ ಬಿಟ್ಟು ಪದೇ ಪದೇ ಅದನ್ನೇ ಹೇಳ್ತಾ ಇದ್ದಾಳೆ. ಅದಕ್ಕೆ ನನಗೆ ಸಿಟ್ಟು ಬಂತು, ಬೈತಿದ್ದೆ. ನಿಮ್ಮ ಅಣ್ಣ ನನಗೆ ಮೋಸ ಮಾಡ್ದ ಅಂತಾನೆ. ನೋಡಪ್ಪ, ನಮ್ಮ ಅಣ್ಣ ಮೋಸ ಮಾಡಿರೋದಕ್ಕೆ ನನಗೆ ಅನ್ಯಾಯ ಮಾಡಕ್ ಹೊಟ್ಟಿದ್ರಂತೆ ಇವ್ರು. ಹೇಳ್ತಾ ಇದಾರೆ ಇವತ್ತು ಬಾಯ್ ಬಿಟ್ಟು. ಇಲ್ಲ ಕಣ್ಮವ, ಅವಳೆ ಹಂಗಂತ ಹೇಳ್ತಾ ಇದ್ಲು, ಅದಕ್ಕೆ ಇನ್ನೇನ್ ಮಾಡೋದು, ಹಂಗೆ ತಿಳ್ಕ ಅಂತ ಹೇಳ್ದೆ ಅಷ್ಟೇನೆ. ಸರಿ ಅಮ್ಮ. ಅಯ್ಯೋ, ಈಗ ಆಗಿರೋದನ್ನ ಬಿಟ್ಟಾಕಿ ಮುಂದಿನ ಆಗ್ಬೇಕಾಗಿರೋದ ನೋಡು. ಹೋಗು ಅಡ್ಗೆ ಮಾಡೋಗು, ಮೊದ್ಲು ಅಡ್ಗೆ ಮಾಡೋಕಮ್ಮ ಹೋಗಿ. ಅಡ್ಗೆ ಮಾಡಕ್ಕೆ ನೀರಿಲ್ಲ ಮಾವ, ಅದಕ್ಕೆ ನಾನು ಒಲೆ ಮೇಲೆ ಕಿಕ್ಕಿದ್ದೆ. ನಾನು ಅಡ್ಗೆ ಮಾಡ್ತೀನಿ, ನೀರ್ ತರಗಮ್ಮ ಒಂದ್ ಬಿಂದಿಗೆನ ಅಂತ ಹೇಳಿದ್ರೆ ಇಷ್ಟೊಂದು ಮಾತಾಡ್ತಾಳೆ ನೋಡಿ ಮಾವ ಇವಳು. ಹೋಗ್ಲಿ ಬಿಡಮ್ಮ, ಅವಳಿಗೊಂದಿಷ್ಟು ಸಿಟ್ಟು ಜಾಸ್ತಿ. ನೀನೇ ಒಂದ್ ಬಿಂಗೆ ತಗೊಂಬರೋಗು, ನಾನು ಹಂಗಲ್ಲಿ ನೋಡ್ಕೊಂತಿರ್ತೀನಿ ಅಡ್ಗೆ ಮನೆಗೆ. ಆತ ನಾನು ಕಿಕ್ಕಿದ್ರೆ ನೋಡ್ಕೊಂತೀನಿ, ನೀನೇ ಹೋಗ್ತಾರಗಮ್ಮ. ಆಯ್ತು ಬಿಡಿ ಮಾವ, ಅವಳಿಗೆ ಹೇಳದ್ ಬಿಟ್ಟು ನೀವು ನನ್ಗೆ ಹೇಳ್ತೀರಾ ನೀರ್ ತಗೊಂಬರೋಗ್ರಿ ಅಂತಾನೆ. ಅವಳು ಹಿಂಗೆ ಕುಕ್ಕೊಂಡಿರ್ಲಿ, ಹೇಳು ಏನು ಕೆಲಸ ಮಾಡ್ದಂಗೆ. ಎಲ್ಲ ಕೆಲಸನೂ ನಾನೇ ಮಾಡ್ತೀನಿ ಮನೆಯಾಗಿ. ಸೂಜಿ ಸುಮ್ನಿರಕ್ಕಾಗಲ್ಲೇನಮ್ಮ? ಯಾಕ ಯಮ್ಮನ್ ಕೂಟೆ ಜಗಳ ಮಾಡಕ್ ಹೋಗ್ತೀಯಾ? ನಾನೇನು ಜಗಳ ಮಾಡಿಲ್ಲ ಕಣಪ್ಪ, ನಾನು ಸುಮ್ಮನಿದ್ದಂಗೆಲ್ಲ ಅವರೇ ಕೆಣಿಕೊಂಬತ್ತಾರೆ ನನ್ನ. ಸರಿ ಆತು, ಹೋಗಮ್ಮ ನೀನು ಹೋಗು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.